ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಕರ್ನಾಟಕ ಪಿರಮಿಡ್ ಧ್ಯಾನ ಪ್ರಚಾರ ಟ್ರಸ್ಟ್ ಬೆಂಗಳೂರು ಇವರ ವತಿಯಿಂದ ಶಾಖಾಹಾರ ಜನಜಾಗೃತಿ ಜಾಥಾ ಮತ್ತು ಧ್ಯಾನ ಪ್ರಚಾರ ನಡೆಸಲಾಯಿತು. ದಿನಾಂಕ 2/11/2019 ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರಿಜಿಯವರ ಆದೇಶಾನುಸಾರ ಕರ್ನಾಟಕ ಪಿರಮಿಡ್ ಧ್ಯಾನ ಪ್ರಚಾರ ಟ್ರಸ್ಟ್ ಬೆಂಗಳೂರು ಇವರ ವತಿಯಿಂದ ಒಂದು ದಿನದ ಶಾಖಾಹಾರ ಜನಜಾಗೃತಿ ಜಾಥಾ, ಧ್ಯಾನ ಪ್ರಚಾರ ಹಾಗೂ ಸಸಿ ನೆಡುವ ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮವು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ದುರ್ಗಾ ಅನ್ನಸಂತರ್ಪಣ ಸಮಿತಿ ಮತ್ತು ಶಿವಶ್ರೀ ಜ್ಯೋತಿಷ್ಯ ಸಾಂತ್ವನ ಕೇಂದ್ರ ಇವರ ಸಹಯೋಗದೊಂದಿಗೆ ನಡೆಸಲಾಯಿತು. ಬೆಳಗ್ಗೆ 8:30-9:30 ಶಿರಾದ ಮಾಧವ ವಿದ್ಯಾಮಂದಿರದಲ್ಲಿ ಧ್ಯಾನ ಕಾರ್ಯಕ್ರಮ, ಶ್ರೀ ಶ್ರೀ ಕಾರದ ವೀರಬಸವ ಸ್ವಾಮಿಗಳ ಹಿತವಚನ ಹಾಗೂ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಿರ್ತಂಡ ಪೇಟ್ ಖಾಲಿ ಖಾಲಿ ಪಾವಗರಂ ಅಂತ ಹೇಳಿ ಮೂರು ಪಾಯಿಂಟ್ಸ್ ಇದು. ಸಿರ್ತಂಡ ಹೇಳ್ದಲ್ಲ ಒಂದೇ ಮಾತೇನು, ಸಿರ್ತಂಡ ಪೇಟ್ ಖಾಲಿ ಖಾಲಿ ಪಾವಗರಂ ಅಂತ. ಇದ್ರ ಮಾತಿನ ಅರ್ಥ ಗೊತ್ತಾಯ್ತ ನಿಮಗೆ? ತಲೆ ತಣ್ಣಗಿರಬೇಕು, ಹೊಟ್ಟೆ ಖಾಲಿ ಖಾಲಿಯಾಗಿರಬೇಕು, ಕಾಲು ಬೆಚ್ಚಗಿರಬೇಕು ಅಂತ ಹೇಳಿ. ಇದರ ಅರ್ಥ ಏನು? ತಲೆ ತಣ್ಣಗಿರಬೇಕು. ಒಂದನೇ ಮಾತು ಮಾತಾಡಿ, ಒಂದನೇ ಮಾತೇನು, ನೀವೆಲ್ಲ ಮಕ್ಕಳು ಮಾತಾಡಿ. ಒಂದನೇ ಮಾತೇನು? ತಲೆ ತಣ್ಣಗಿರಬೇಕು. ತಣ್ಣಗಂದ್ರೆ ನೀರಲ್ಲಿ ಇಟ್ಕೋಬಾರದು ಯಾವಾಗಲೂ. ತಣ್ಣಂದ್ರೆ ಶಾಂತಿಯುತವಾಗಿರಬೇಕು ಅಂತ ಹೇಳಿ. ತಣ್ಣಗಂದ್ರೆ ಶಾಂತಿಯುತವಾಗಿರಬೇಕು ಅಂತ ಹೇಳಿ. ಪೇಟ್ ಖಾಲಿ ಖಾಲಿ ಅಂದ್ರೆ ಹೊಟ್ಟಿ ಖಾಲಿ ಖಾಲಿ ಅಂತಂದ್ರೆ ಊಟನೇ ಮಾಡಬಾರ್ದ, ಮಾಡ್ಬೇಕು. ಅದಕ್ಕೆ ನಾನು ನೋಡಿ ಹೇಳ್ತಾರೆ, ಒಂದೊತ್ತು ಊಟ ಮಾಡಿದವನು ಯೋಗಿ, ಎರಡೊತ್ತು ಊಟ ಮಾಡಿದವನು ಭೋಗಿ, ಮೂರತ್ತು ಊಟ ಮಾಡಿದವನು ರೋಗಿ, ನಾಲ್ಕೊತ್ತು ಊಟ ಮಾಡಿದವನು ನಾಲ್ಕು ಜನ ಅವನನ್ನು ಹೊತ್ಕೊಂಡು ಹೋಗಿ ಇರೋ ವಿಚಾರ. ಸಭಾಗೆ ನಮ್ಮ ಸಭೆಗೆ ಮತ್ತೆ ನಮಸ್ಕಾರ ಮಾಡ್ಬೇಕಾಗುತ್ತಂತ ಅವ್ರ ಹಿರಿಯರಾಗ್ಲಿ, ಅವರು ದೇವ ಒಂದು ದೇವತಾ ಸ್ವರೂಪ ಒಂದು ಕಾಣಬೇಕು ಅಂತ ಒಂದು ವೇದದಲ್ಲಿ ಇರುತ್ತೆ, ಧರ್ಮಶಾಸ್ತ್ರ ಇರುತ್ತೆ. ಅದಕ್ಕೋಸ್ಕರ ಅವ್ರಿಗೂ ಸಮೇತ ಒಂದು ನಮಸ್ಕಾರವನ್ನು ತಿಳಿಸುತ್ತಾ, ಅಂದರೆ ಪಿರಮಿಡ್ ಧ್ಯಾನ ಅಂತ ಹೇಳುತ್ತೆ. ಅಂದರೆ ಮನುಷ್ಯನಿಗೆ ಯಾವುದೇ ಒಂದು ಕಾಯಿಲೆ ಅಥವಾ ರೋಗ ರುಜಿನಗಳು ಮತ್ತು ಮನಸ್ಸಿಗೆ ನೆಮ್ಮದಿ ಬೇಕು ಅಂತಂದರೆ ಧ್ಯಾನ ಒಂದು ಉಪಯುಕ್ತವಾದ ಒಂದು ಸಾಧನ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಆದ್ದರಿಂದ ತಾವು ಕೂಡ ಈ ಧ್ಯಾನದಲ್ಲಿ ಒಂದು ಪಾಲ್ಗೊಂಡು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಶಿರಾನಗರದ ನಗರಸಭೆಯ ಮಾಜಿ ಅಧ್ಯಕ್ಷೆ ಜ್ಞಾನಪೂರ್ಣಮ್ಮ, ಹಿಂದುಳಿದ ವರ್ಗಗಳ ಅಧಿಕಾರಿಯಾದ ಭಾನುಮತಿ, ಮಾಧವ ವಿದ್ಯಾಮಂದಿರದ ಅಧ್ಯಕ್ಷರಾದ ಸೋಮಶೇಖರ್, ಶ್ರೀ ವಿನಾಯಕ ಗಣಪತಿ ಸಮಿತಿಯ ಅಧ್ಯಕ್ಷರಾದ ಜಯರಾಮ್, ಪಿರಮಿಡ್ ಧ್ಯಾನ ಪ್ರಚಾರ ಟ್ರಸ್ಟ್ನ ಅಧ್ಯಕ್ಷರಾದ ವರಹಮೂರ್ತಿ, ಎಸ್ಎಂ ಸುಮಂಗಳ, ಬಡವನಹಳ್ಳಿ ರಮೇಶ್, ಬಿಜೆಪಿ ಮುಖಂಡರಾದ ವಿಜಯರಾಜ್ ಮುಂತಾದವರು ಪಾಲ್ಗೊಂಡಿದ್ದರು. ನಿಮ್ಮೆಲ್ಲರ ಕೊಡುಗೆ ಆಗಿರ್ಬೋದು, ನಿಮ್ಮಿಂದ ತಾನೇ ಸಿಗೋದು. ಕೊಡ್ತೀವಿ ಮೇಡಮ್. ಇಲ್ಲ ಇಟ್ಕೊಳ್ರಿ ಮೇಡಮ್. ಶಾಖಾಹಾರ ಜನಜಾಗೃತಿ ಜಾಥಾ ಹಾಗೂ ಧ್ಯಾನ ಪ್ರಚಾರ ಕಾರ್ಯಕ್ರಮವನ್ನು ಶಿರಾದ ಖ್ಯಾತ ಜ್ಯೋತಿಷಿ ಡಾಕ್ಟರ್ ಪಿ ಸುರೇಶ್ ಶಾಸ್ತ್ರಿ ಹಾಗೂ ಪಿಸಿಎಂ ಅಧಿಕಾರಿ ಭಾನುಮತಿ ಚಾಲನೆ ನೀಡಿದರು. ಶಿರಾದ ಪ್ರಮುಖ ಬೀದಿಗಳಲ್ಲಿ ಶಾಖಾಹಾರ ಮತ್ತು ಧ್ಯಾನದ ಬಗ್ಗೆ ಘೋಷಣೆ ಕೂಗುವುದರೊಂದಿಗೆ ಸಾರ್ವಜನಿಕರಿಗೆ ಕರಪತ್ರ ಹಂಚಿದರು. ಸಂದರ್ಭದಲ್ಲಿ ಶ್ರೀ ಟಿವಿ ತಂಡ ಅಧ್ಯಕ್ಷರಾದ ವರಹಮೂರ್ತಿ ಹಾಗೂ ಎಸ್ಎಂ ಸುಮಂಕಲರವರನ್ನು ಮಾತನಾಡಿಸಿದಾಗ, ನನ್ನ ಹೆಸರು ವರಹಮೂರ್ತಿ ಅಂತ. ಸಸ್ಯಾಹಾರದಿಂದ ಮಾತ್ರ ಒಂದು ಉತ್ತಮ ಜೀವನವನ್ನು, ಆರೋಗ್ಯಕರವಾದ ಜೀವನವನ್ನು ಮತ್ತು ಆನಂದಮಯ ಜೀವನವನ್ನು ನಾವು ತೆಗೆದುಕೊಳ್ಳಬಹುದು, ಅದರಿಂದಲೇ ಮಾತ್ರ ಸಾಧ್ಯ ಅಂತ ಈ ಎಲ್ಲ ವಿಚಾರಗಳನ್ನು ಜನಕ್ಕೆ ಹೇಳ್ತಕ್ಕಂಥದ್ದು, ಅದರ ಬಗ್ಗೆ ಮಹತ್ವವನ್ನು ಹೇಳ್ತಕ್ಕಂಥದ್ದು. ಸರ್, ಇದು ಪಿರಮಿಡ್ ಕ್ಯಾಪ್ ಹಾಕ್ಕೊಂಡು ಧ್ಯಾನ ಮಾಡೋದಕ್ಕೂ ಹಾಗೆ ಧ್ಯಾನ ಮಾಡೋಕ್ಕೂ ಏನು ವ್ಯತ್ಯಾಸ? ಇಲ್ಲಿ ಧ್ಯಾನ ಅಂತಂದಾಗ
ಒಂದು ರೀತಿಯಲ್ಲಿ ನಮಗೆ ಅಗಾಧ ಶಕ್ತಿ ಸಿಗುತ್ತೆ. ಯಾಕೆಂದರೆ ಅದು ವಿಧಾನ ತಿಳ್ಕೊಂಡು ವಿಧಾನದ ರೀತಿಯಲ್ಲಿ ನಾವು ಮಾಡಿದಾಗ ಖಂಡಿತ ಒಂದಷ್ಟು ಚೈತನ್ಯ, ಲವಲವಿಕೆ, ಮನಸ್ಸು ಆಹ್ಲಾದಿತೆ ಇದೆಲ್ಲವೂ ಕೂಡ ಸಿಗುತ್ತೆ. ಅದನ್ನು ಹೆಚ್ಚಿಸಿಕೊಳ್ಳಬೇಕು ಕಡಿಮೆ ಸಮಯದಲ್ಲಿ ಅಂತಂದಾಗ, ಕಡಿಮೆ ಸಮಯದಲ್ಲಿ ಅತ್ಯಂತ ಅಧಿಕ ಚೈತನ್ಯವನ್ನು ಪಡಿಬೇಕು ಅಂತಂದಾಗ ನಾನು ಪಿರಮಿಡನ್ನು ಬಳಸಬೇಕು. ಆ ಪಿರಮಿಡನ್ನು ಬಳಸೋದರಿಂದ, ಪಿರಮಿಡನ್ನು ಬಳಸಿ ಈ ರೀತಿ ಕ್ಯಾಪ್ ಹಾಕ್ಕೊಳ್ಳೋದು ಅಥವಾ ಹ್ಯಾಂಗಿಂಗ್ ಪಿರಮಿಡ್ ಅಂತ ಬರುತ್ತೆ, ಅಥವಾ ಬಿಲ್ಡಿಂಗ್ ರೂಪದಲ್ಲಿ ಸ್ಟ್ರಕ್ಚರ್ ರೂಪದಲ್ಲಿ ರೂಫ್ ಟಾಪ್ ಇರುತ್ತೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕಟ್ತಕ್ಕಂಥದ್ದು, ಅದನ್ನು ಬಳಸಿ ನಾನು ಧ್ಯಾನವನ್ನು ಮಾಡಿದ್ದೆ ಆದರೆ ಕಡಿಮೆ ಸಮಯದಲ್ಲಿ ಮೂರು ಪಟ್ಟು ಅಧಿಕ ಶಕ್ತಿ ಚೈತನ್ಯ. ಆ ಚೈತನ್ಯ ಅಂದರೆ ಬೇರೆ ಏನೂ ಅಲ್ಲ, ಕಾಸ್ಮಿಕ್ ಎನರ್ಜಿ, ವಿಶ್ವಪ್ರಾಣ ಶಕ್ತಿ ಅಂತ ಕರಿತೀವಿ. ಆ ವಿಶ್ವಪ್ರಾಣ ಶಕ್ತಿ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರುವಂತಹದ್ದು. ಅಂದರೆ ಪರಿಪೂರ್ಣವಾದ ಆರೋಗ್ಯವನ್ನು ತಾನು ಸಂಪಾದನೆ ಮಾಡಿಕೊಳ್ಬೇಕು, ಆ ಆರೋಗ್ಯವನ್ನು ವೃದ್ಧಿಸಿಕೊಳ್ಬೇಕು ಅಂತಂದರೆ ಈ ವಿಶ್ವಪ್ರಾಣ ಶಕ್ತಿಯ ಸಂಗ್ರಹ ಶರೀರದಲ್ಲಿ ಅಧಿಕವಾಗಿ ಸಂಗ್ರಹ ಆಗಲೇಬೇಕು. ಅದನ್ನು ಪಡೆಯಬೇಕಾದರೆ ಧ್ಯಾನದ ಮೂಲಕ ಮಾತ್ರ ಸಾಧ್ಯ. ಧ್ಯಾನ ಅಂತಂದರೆ ಶ್ವಾಸದ ಮೇಲೆ ಗಮನ ಅಂತ ಹೇಳ್ತೀವಿ. ಶ್ವಾಸದ ಮೇಲೆ ಗಮನ ಅಂತಂದರೆ ಮನಸ್ಸನ್ನು ಶೂನ್ಯ ಮಾಡಿಕೊಳ್ಳೋದು. ಮನಸ್ಸು ಎಷ್ಟರ ಮಟ್ಟಿಗೆ ಎಷ್ಟು ಹೊತ್ತು ಶೂನ್ಯವಾಗಿರುತ್ತೋ ನನಗೆ ಅಷ್ಟು ಅಧಿಕ ಚೈತನ್ಯ ಸಿಗ್ತಾ ಹೋಗುತ್ತೆ. ಹಾಗಾಗಿ ನನ್ನ ಪರಿಪೂರ್ಣ ಆರೋಗ್ಯ, ಸಂಪೂರ್ಣ ಆರೋಗ್ಯ ಅಂದರೆ ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಎರಡರಲ್ಲಿಯೂ ಕೂಡ ಅತ್ಯಂತ ಅಗಾಧವಾದ ಪರಿಪೂರ್ಣತೆಯನ್ನು ನಾನು ಪಡಿತಾ ಹೋಗ್ತೀನಿ. ಅದಕ್ಕಾಗಿ ನಮ್ಮ ಪತ್ರಿಜಿಯವರು ಹೇಳ್ತಾರೆ, ಹೆಚ್ಚು ಹೆಚ್ಚು ಪಿರಮಿಡನ್ನು ಬಳಸಿ, ಪ್ರತಿ ಊರಲ್ಲಿ ಪ್ರತಿ ಮನೆಯಲ್ಲಿ ಪಿರಮಿಡನ್ನು ಸ್ಟ್ರಕ್ಚರ್ ಕನ್ಸ್ಟ್ರಕ್ಟ್ ಮಾಡಿ ಅದನ್ನೇ ಹೆಚ್ಚು ಹೆಚ್ಚು ಧ್ಯಾನಕ್ಕೆ ಬಳಸಿ ಅಂತ ಹೇಳೋದ್ರ ಮೂಲಕ ಆನಂದಮಯ, ಸತ್ಯಮಯ, ಚೈತನ್ಯಮಯ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಥ್ಯಾಂಕ್ ಯು. ನನ್ನ ಹೆಸರು ಸುಮಂಗಳ ಅಂತ. ಬೆಂಗಳೂರಿನಲ್ಲಿ ಇಂಟರ್ನ್ಯಾಷನಲ್ ಪಿರಮಿಡ್ ವ್ಯಾಲಿ ಅಂತ ಇದೆ. ಸೊ ಅದು ಇಡೀ ಪ್ರಪಂಚದಲ್ಲಿಯೇ ಧ್ಯಾನಕ್ಕಾಗಿ ಬಳಸಲಾದ ಅತಿ ದೊಡ್ಡ ಮೊದಲನೆಯ ಪಿರಮಿಡ್ ಬೆಂಗಳೂರಿನಲ್ಲಿದೆ, ಕೆಂಪೇದೊಡ್ಡಿಯಲ್ಲಿ. ಸೊ ಅಂಥ ಒಂದು ಪಿರಮಿಡ್ ವ್ಯಾಲಿಯಿಂದ ನಮ್ಮ ಈ ಒಂದು ಜಾಥಾ ಪ್ರಾರಂಭ ಆಯಿತು. ಈ ವರ್ಷ ತುಮಕೂರು ಜಿಲ್ಲೆಯಾದ್ಯಂತ ಮಾಡಬೇಕು ಅಂತ ಹೇಳಿದರು. ಆ ಒಂದು ಗುರುಗಳ ಆದೇಶಾನುಸಾರ ನನ್ನ ಒಂದು ಈ ಟೀಮ್ ಸಹಾಯದಿಂದ, ಇಲ್ಲಿರೋರು ಪ್ರತಿಯೊಬ್ಬರೂ ಮಾಸ್ಟರ್ಸೇ, ನೀವೆಲ್ಲ ನೋಡ್ತಾ ಇದ್ರೆ ಪ್ರತಿಯೊಬ್ಬರಿಗೂ ನಾವು ಧ್ಯಾನ ಹೇಳ್ಕೊಡ್ತಾ ಇದ್ವಿ. ಯಾಕೆ ಧ್ಯಾನ ಬೇಕು ಅದ್ರ ಬಗ್ಗೆ ವಿವರಣೆ ಸರ್ ಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಟೋಟಲಿ ತುಮಕೂರು ಡಿಸ್ಟಿಕ್ನಲ್ಲಿ 9 ತಾಲೂಕಾ ಪ್ಲೇಸ್ಗಳಲ್ಲಿ ನಾವು ಧ್ಯಾನ ಮಾಡ್ತಾ, ಕೊನೆಗೆ ಜೊತೆಗೆ ತುಮಕೂರು, ಹಾಗೂ ಲಾಸ್ಟು 11ನೇ ದಿನ ನವೆಂಬರ್ 1 ರಿಂದ 11 ರವರೆಗೆ ನಡೆಯುತ್ತೆ ಈ ಜಾಥಾ. ಇವತ್ತು 2ನೇ ದಿನ ಶಿರಾ. ಸೊ ಹಾಗೆ ಕಂಟಿನ್ಯೂ ಆಗ್ತಾ ಲಾಸ್ಟ್ ಹುಳಿಯಾರದಲ್ಲಿ ನಮಗೆ ಈ ಒಂದು ಸಮಾರೋಪ ಸಮಾವೇಶ ಇಟ್ಕೊಂಡಿದ್ದೀವಿ. ಸೊ ಇಲ್ಲಿ 2ನೇ ದಿನ ಶಿರಾ, ನಮಗೆ ಇಲ್ಲಿಯ ಒಂದು ಲೋಕಲ್ ಏನು ಮಾಸ್ಟರ್ಸ್ ಇದ್ದಾರೆ, ನಮಗೆ ಎಷ್ಟು ಸಹಕಾರ ಕೊಡ್ತಾರೆ ಅಂದರೆ ಅದಕ್ಕೆ ಈ ಒಂದು ಚಾನಲ್ದವರು ಕಾರಣ ಆಗಿರ್ಬೋದು. ಯಾಕೆ ಚಾನಲ್ ಇಂಪಾರ್ಟೆಂಟ್ ಅಂದರೆ, ನಾವು ಪ್ರತಿಯೊಬ್ಬರೂ ಹೋಗಿ ಪ್ರತಿ ಮನೆಗೂ ಹೇಳೋಕ್ಕಾಗಲ್ಲ, ಬಟ್ ನಿಮ್ಮ ಒಂದು ಚಾನಲ್ ಮುಖಾಂತರ ಇಡೀ ಊರಿಗೆ ಸಂದೇಶ ಮುಟ್ಟುತ್ತೆ. ನಮ್ಮ ಗುರುವಿನ ಸಂದೇಶ ಇಡೀ ಜಗತ್ತಿದ್ದಾದ್ಯಂತ ಸಾರಬೇಕು ಅಂತೇಳಿ ನಾವು ಪಣ ತೊಟ್ಟು ನಿಂತಿದ್ದೇವೆ. ಅದಕ್ಕೆ ಪೂರಕವಾಗಿ ಸಹಕಾರ ನಿಮ್ಮಿಂದ ಸಿಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಗರ್ಭಿಣಿ ಸ್ತ್ರೀಯರಿಗೆ ಒಂದು ಧ್ಯಾನದ ಕಾರ್ಯಕ್ರಮ ಇಟ್ಕೋಬೇಕು ಅಂದರೆ ಅದು ಉದ್ದೇಶ ಏನು, ಯಾಕದು? ಅಭಿಮನ್ಯು ತಾಯಿ ಗರ್ಭದಲ್ಲೇ ಚಕ್ರವ್ಯೂಹ ಭೇದಿಸಿದ್ದು ಅಂತ ಅಲ್ವಾ ಗೊತ್ತುಂಟು, ಎಲ್ರಿಗೂ ಗೊತ್ತುಂಟು. ಸೊ ಆ ಕತೆ ತಿಳ್ಕೊಂಡಿದ್ದೀವಿ ಎಲ್ಲರೂ ಅಲ್ವಾ. ಸೊ ಹೇಗೆ ನಾವು ಚಕ್ರವ್ಯೂಹನ ಭೇದಿಸ್ಬೇಕು ಅಂತ ಅಭಿಮನ್ಯು ತಿಳ್ಕೊಂಡ. ಅದೇ ಥರನೇ ಅಂದರೆ ತಾಯಿ ಗರ್ಭದಲ್ಲಿ ತಾಯಿ ಯಾವ ಥರ ಆಲೋಚನೆ ಇರುತ್ತೋ, ತಾಯಿಯ ಭಾವನೆ ಹೇಗಿರುತ್ತೋ, ಹಾಗೆ ಮಗುವಿನ ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ, ಪ್ರಾರಂಭ ಆಗುತ್ತೆ. ಹಾಗಾಗಿ ಇಂಥ ಒಂದು ಅದ್ಭುತವಾದ ಈ ಒಂದು ಜ್ಞಾನವನ್ನು, ಧ್ಯಾನವನ್ನು ನಾವು ಗರ್ಭಿಣಿ ಸ್ತ್ರೀಯರಿಗೆ ಕೊಟ್ಟಾಗ ಮಗು ತನ್ನಷ್ಟಿಗೆ ತಾನೇ ತನ್ನ ಜೀವನದ ಪರಿಪೂರ್ಣತೆಯನ್ನು ತಾಯಿ ಗರ್ಭದಲ್ಲಿಯೇ ಪ್ರಾರಂಭ ಮಾಡುತ್ತೆ. ನಾನು ಜೀವನವನ್ನು ಹೇಗೆ ಲೀಡ್ ಮಾಡಬೇಕು ಅಂತ ಒಳ್ಳೆ ಆರೋಗ್ಯವಾಗಿ ಸಹಿತ ನಮ್ಮಲ್ಲಿ ಸಾಕಷ್ಟು ಜನ ಇವತ್ತು ಆ ಒಂದು ಗರ್ಭಿಣಿ ಸ್ತ್ರೀಯರಿದ್ದಾಗೆ ಈ ಒಂದು ಜ್ಞಾನವನ್ನು ತೆಗೆದುಕೊಂಡು ಇವತ್ತಿನವರೆಗೂ ಆರಾಮಾಗಿದ್ದಾರೆ. ನಮ್ಮ ಗುರುಜಿ ಹೇಳೋದನ್ನಂದರೆ ನೋ ಡಾಕ್ಟರ್ ನೋ ಮೆಡಿಸನ್, ಓನ್ಲಿ ಮೆಡಿಟೇಷನ್ ಅಂತ. ಅದನ್ನು ಇವತ್ತು ನಾವೆಲ್ಲ ಪಾಲಿಸ್ತಾ ಇದ್ದೀವಿ. ಜೊತೆಗೆ ಹುಟ್ಟೋ ಮಕ್ಕಳು ಸಹಿತ 6 ವರ್ಷ 8 ವರ್ಷ ಆದರೂ ಇವತ್ತಿನವರೆಗೂ ನಾವು ಆಸ್ಪತ್ರೆ ಮೆಟ್ಲು ಹತ್ತಿಲ್ಲ ಸರ್. ಹಾಗಾಗಿ ಫಸ್ಟು ನಾವು ಇವಾಗೆಲ್ಲ ನೋಡಿ, ನಮ್ಗೆ ಇವಾಗ ಗೊತ್ತಿದೆ, ಇವಾಗ ಈ ಜ್ಞಾನ ತಗೊಳ್ತಿದ್ವಿ. ಪೂರಕವಾಗಿ ನಾವು ಗರ್ಭಸ್ಥಿತಿಯಲ್ಲಿರುವಾಗೆ ಆ ಮಗುವಿಗೆ ಧ್ಯಾನ ಶಿಕ್ಷಣ ಕೊಟ್ಟಾಗ ಅದು ಪರಿಪೂರ್ಣವಾಗಿ ತಾನು ಹೇಗೆ ಲೈಫ್ನ ಲೀಡ್ ಮಾಡ್ಬೇಕನ್ನೋದು ಅಲ್ಲಿಂದನೇ ಪ್ರಾರಂಭಗೊಳ್ಳುತ್ತೆ. ಹಾಗಾಗಿ ನಾವು ಫಸ್ಟು ಪ್ರಿಫರೆನ್ಸು ತಾಯಿ ಗರ್ಭದಲ್ಲಿರಲೇ ಸ್ಟಾರ್ಟ್ ಮಾಡೋಣ ಅಂತ, ಆ ನಿಟ್ಟಿನಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ನಾವು ಧ್ಯಾನ ಕೊಡೋಣ ಅಂತ. ಮೇಡಮ್, ಪ್ರತಿದಿನ ಎಷ್ಟು ನಿಮಿಷ ಧ್ಯಾನ ಮಾಡಬೇಕು ಪ್ರತಿಯೊಬ್ಬ ಮನುಷ್ಯ? ಪ್ರತಿಯೊಬ್ಬ ಮನುಷ್ಯರು ಸರ್ ತಮ್ಮ ವಯಸ್ಸು ಎಷ್ಟಿರುತ್ತೋ ವಯಸ್ಸು, 10 ವರ್ಷದವರು 10 ನಿಮಿಷ, 50 ವರ್ಷದವರು 50 ನಿಮಿಷ, 5 ವರ್ಷದವರು 5 ನಿಮಿಷ, ಈ ಥರ ವಯಸ್ಸಿಗನುಗುಣವಾಗಿ ಆ ದಿನಕ್ಕೆ ಒಂದು ಸಾರಿಯಾದರೂ ಅವರವರ ವಯಸ್ಸಿಗನುಗುಣವಾಗಿ ಧ್ಯಾನ ಮಾಡಬೇಕಾಗುತ್ತೆ ಸರ್. ಧ್ಯಾನ ನಿದ್ರಾವಸ್ಥೆಯಲ್ಲಿ ಎಚ್ಚರವಾಗಿರೋದೇ ಧ್ಯಾನ? ಎಸ್ ಸರ್, ಎಸ್. ಧ್ಯಾನಗೂ ನಿದ್ದೆಗೂ ಏನು ವ್ಯತ್ಯಾಸ ಅಂದರೆ,
ಧ್ಯಾನದಲ್ಲಿ ಎಚ್ಚರಿಕೆ ಸ್ಥಿತಿ ಇರ ನಿದ್ದೆಯಲ್ಲಿ ನಮಗೆ ಎಚ್ಚರಿಕೆ ಸ್ಥಿತಿ ಇರೋದಿಲ್ಲ, ಧ್ಯಾನದಲ್ಲಿ ಏನಿರುತ್ತೆ ಎಚ್ಚರಿಕೆಯ ಸ್ಥಿತಿ ಇರುತ್ತೆ, ಅದಕ್ಕೆ ಎಚ್ಚರಿಕೆಯ ನಿದ್ದೆ ಅಂತ ಹೇಳ್ತೀವಿ ನಾವು. ಹಾಗಾಗಿ ನಿದ್ದೆ ಮಾಡುವಾಗ ನಮಗೆ ಯಾವುದು ವಿಶ್ರಾಂತಿ ಸ್ಥಿತಿಯಲ್ಲಿರ್ತೀವಿ, ಇಲ್ಲಿ ವಿಶ್ರಾಂತಿ ಜೊತೆಗೆ ನಮಗೆ ಆ ಒಂದು ಎಚ್ಚರಿಕೆ ಅವೇರ್ನೆಸ್ ಅಂತ ಹೇಳ್ತೀವಿ, ಆ ಒಂದು ಸ್ಥಿತಿಯಲ್ಲಿ ನಾವು ಜಾಗೃತ ಸ್ಥಿತಿಯಲ್ಲಿ ಇರ್ತೀವಿ ಸರ್. ಮೇಡಮ್, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಧ್ಯಾನ ಭಾಳ ಪವರ್ಫುಲ್ ಅಂತಾರೆ, ಯಾಕೆ ಸರ್? ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಅಷ್ಟೇ ಒಂದು ವಿಶೇಷವಾದ, ನಮ್ಮ ವರಹಮೂರ್ತಿ ಸರ್ ಹೇಳ್ದಂಗೆ ಕಾಸ್ಮಿಕ್ ಪವರ್ ಅನ್ನೋದು ತುಂಬ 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 ಇಂಪಾರ್ಟೆಂಟ್. ಇವತ್ತು ಇಡೀ ವಿಶ್ವ ನಡೀತಾ ಇದೆ ಅಂದರೆ ಆ ಒಂದು ಪ್ರಾಣಶಕ್ತಿಯಿಂದಲೇ, ಅಂತಹ ಒಂದು ಪ್ರಾಣಶಕ್ತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಹೇರಳವಾಗಿ ಸಿಗುತ್ತೆ ನಮಗೆ. ಅಮಾವಾಸ್ಯೆ ದಿನವೂ ಮಾಡ್ಬೋದು, ಬಟ್ ಅದನ್ನು ಕೆಲವು ತಮ್ಮದೇ ಆದ ವೈಯಕ್ತಿಕ ಕಾರಣಗಳಿಗಾಗಿ ಅಮಾವಾಸ್ಯೆ ಧ್ಯಾನ ಯೂಸ್ ಮಾಡ್ಕೊ, ಅಂದರೆ ಅಮಾವಾಸ್ಯೆ ಆ ಒಂದು ಎನರ್ಜಿನ ಯೂಸ್ ಮಾಡ್ಕೊತಿದ್ದಾರೆ. ಅದಕ್ಕಾಗಿ ನಾವು ಫಸ್ಟ್ ಸಜೆಸ್ಟ್ ಮಾಡೋದು ಹುಣ್ಣಿಮೆ ಧ್ಯಾನ ಮಾಡಿ ಅಂತ ಹೇಳಿಬಿಟ್ಟು. ಹುಣ್ಣಿಮೆ ನಾವು ಇವಾಗ ಸರ್ ಹೇಳಿದರು ಪಿರಮಿಡ್ನಲ್ಲಿ 1:3 ಅಧಿಕವಾದ ಒಂದು ಪ್ರಾಣಶಕ್ತಿ ಸಿಗುತ್ತೆ ಅಂತ. ಅಂತಹ ಒಂದು ಪ್ರಾಣಶಕ್ತಿ ಹುಣ್ಣಿಮೆ ದಿನ 9:3 ಹೇರಳವಾಗಿ ಸಿಗುತ್ತೆ. ಹಾಗಾಗಿ ಹುಣ್ಣಿಮೆಯಲ್ಲಿ ನಾವು ಈ ಒಂದು ಧ್ಯಾನವನ್ನು ಮಾಡುವುದು ಸೂಕ್ತ ಅಂತ. ಸಂಜೆ 4:00 ಪತಂಜಲಿ ಯೋಗ ಶಿಕ್ಷಣ ಕಟ್ಟಡದಲ್ಲಿ ಧ್ಯಾನ ಕಾರ್ಯಕ್ರಮ ನಡೆಸಿಕೊಡಲಾಯಿತು. ಆಹಾರ ಆರೋಗ್ಯ, ಪರಿಪೂರ್ಣ ಆರೋಗ್ಯಕ್ಕಾಗಿ, ಪರಿಪೂರ್ಣ ಆರೋಗ್ಯಕ್ಕಾಗಿ ಪರಿಪೂರ್ಣ, ದಟ್ಸ್ ಅಂಡರ್ಲೈನ್ ದಟ್ ಪಾಯಿಂಟ್. ಪರಿಪೂರ್ಣ ಆರೋಗ್ಯ ಚೆನ್ನಾಗಿದೆ, ಕರೆಕ್ಟ್, ಬಟ್ ಪರಿಪೂರ್ಣ ಆರೋಗ್ಯ ಬೇಕೆ ನಮಗೆ? ಪರಿಪೂರ್ಣತೆಯನ್ನು ಹೊಂದಿರಬೇಕೆ? ಭೂಮಿಗೆ ಭಾರವಾಗದೆ ನಿಲ್ಲಬೇಕೆ? ಬೆಳಿಗ್ಗೆ ನಾವು ಕೇಳ್ತಾ ಇದ್ದೆವು, ಒಬ್ಬ ಸ್ವಾಮೀಜಿ ಹೇಳ್ತಾ ಇದ್ರಲ್ಲ, ಹುಟ್ಟು ಮತ್ತು ಸಾವುಗಳ ಮಧ್ಯೆ ಏನೋ ಒಂದು ವಿಶೇಷವಾದ ಒಂದು ಕೊಡುಗೆ ಸಾಧನೆ ನನ್ನ ಮೂಲಕ ಈ ಒಂದು ಭೂಮಿಗೆ ಯೂನಿವರ್ಸ್ಗೆ ಆಗಬೇಕು, ಅದು ಸಾರ್ಥಕವಾದ ಜೀವನ ಅಂತ ಹೇಳ್ತೀವಲ್ಲ, ಆ ರೀತಿಯ ಜೀವನ ಆಗಬೇಕು, ಅಂಥದ್ದು ಪರಿಪೂರ್ಣ ಆರೋಗ್ಯನ. ಆ ಪರಿಪೂರ್ಣ ಆರೋಗ್ಯ ನಮ್ಮದಾಗಬೇಕು. ನಡವಳಿಕೆ ಸರಿ ಹೋಗ್ತಾ ಇಲ್ಲ, ಭಾವನೆಗಳಂತೂ ವಿಪರೀತವಾಗಿ ಕೆಟ್ಟೋಗಿದೆ, ಇದು ನಮ್ಮ ಈ ಪ್ರಶ್ನೆಗಳು ನಮ್ಮ ಜೊತೆಗಿದ್ದರೆ ಸಾಕು, ಯಾಕೆ, ಏನು, ಹೇಗೆ, ಎಲ್ಲಿ, ಯಾರು, ಎಷ್ಟು, ಈ ಪ್ರಶ್ನೆಗಳ ಜೊತೆಗಿದ್ದರೆ ಜ್ಞಾನ ಸಿಕ್ಕದಾಗೆ ಲೆಕ್ಕ. ಏನು ಮಾಡ್ತಾ ಇದ್ದೀನಿ, ಎಷ್ಟು ಮಾತಾಡ್ತಾ ಇದ್ದೀನಿ, ಯಾಕೆ ಮಾತಾಡ್ತಾ ಇದ್ದೀನಿ, ಯಾರಿಗೋಸ್ಕರ ಮಾತಾಡ್ತಾ ಇದ್ದೀನಿ, ಎಲ್ಲಿ ಮಾತಾಡ್ತಾ ಇದ್ದೀನಿ, ಈ ಪ್ರಶ್ನೆಗೆ ಉತ್ತರ ನನ್ನಲ್ಲಿದ್ದರೆ ಆಯಿತು, ನನ್ನ ಟೈಮ್ ಆಯಿತು, ನಾನು ನಿಂತ್ಕೊಳ್ತೀನಿ, ಇಲ್ಲಾಂದರೆ ಇನ್ನಷ್ಟು ಮಾತಾಡ್ತೀನಿ. ಸೊ ಇದು ಶಿರಾದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸ್ವಚ್ಛ ಭಾರತ್ ಅಭಿಯಾನ ಕಾರ್ಯಕಲ್ಪದಡಿ ಕಾಲೇಜು ವಿದ್ಯಾರ್ಥಿಗಳು, ಆಶಾ ಕಾರ್ಯಕರ್ತೆಯರು ಹಾಗೂ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಸ್ವಚ್ಛ ಮಾಡಿದರು. ಕಸ ಬರಲ್ಲಪ್ಪ, ಅದೇನೆ ನೋಡೋ, ಅಲ್ಲಿ ನೋಡೋ, ಒಂದು ಪರಕೆ ಆಗೋಗ್ತಿದ್ದೀರತ್ತೆ ಸ್ವಲ್ಪ ಸ್ವಲ್ಪ ತಂದ್ರೆ ಯಾವ ಇಲ್ಲಿಂದ ಕ್ಲೀನ್ ಆಗಿ ಹೊಡ್ಕೊಂಡು ಹೋಗ್ಬೇಕು.
ಸ್ವಾಮಿ ಹಾಗೂ ಶ್ರೀ ತಿಮ್ಮಪ್ಪ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಸಲಾಯಿತು. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ಹಾಗೂ ಶ್ರೀ ತಿಮ್ಮಪ್ಪ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ನೂತನ ದೇವಾಲಯ ಲೋಕಾರ್ಪಣಾ ಸಮಾರಂಭ ನಡೆಸಲಾಯಿತು. ಶುದ್ಧ ಪಂಚಮಿ ಶುಕ್ರವಾರ ದಿನಾಂಕ 1/11/2019 ಸಪ್ತಮಿ ಭಾನುವಾರ ದಿನಾಂಕ 3/11/2019 ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವರು ಗ್ರಾಮಸ್ಥರಾದ ನಿಂಗಣ್ಣ, ವೆಂಕಟಯ್ಯ, ಸತ್ಯನಾರಾಯಣ್ ಹೊಸಪಾಳ್ಯ, ವಿಜಯ್, ನಿಂಗಪ್ಪ, ದಯಾನಂದ ಕೆ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ರಾಮಚಂದ್ರಪ್ಪ, ಮಹೇಂದ್ರ, ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ನಾಗರಾಜು, ಶ್ರೀಧರ್ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಮತ್ತು ಈ ದೇವಸ್ಥಾನ ಪ್ರಾರಂಭ ಮಾಡಿ ಸುಮಾರು ಒಂದು 18 ವರ್ಷ ಆಗಿ ಪ್ರತಿಯವರು ಆಗಲಿಲ್ಲ. ಈಗಿನ ದೇವಸ್ಥಾನ ಪ್ರಾರಂಭವಾಗಿದೆ. ತುಂಬ 1,000+ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿಂದ ಹಬ್ಬದ ವಾತಾವರಣ ಇದೆ. ಸುತ್ತಮುತ್ತಲ ಜನ ಅನೇಕ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನನ್ನ ಈ ಗ್ರಾಮಸ್ಥರು ಮತ್ತು ಈ ದೇವಸ್ಥರ ಪರವಾಗಿ ಅಂದರೆ ನಮ್ಮ ಶಿರಾ ತಾಲೂಕು ಚಿಕ್ಕಪಟ್ಟಣ ಒಬ್ಬರಿ ಹೊಸಪಾಳ್ಯ ಗ್ರಾಮದಲ್ಲಿ ಏನು ಪುರಾತನ ಸಿಟಿವಾದ ಬಸವೇಶ್ವರ ದೇವಸ್ಥಾನ ಶಿಥಿಲಗೊಂಡಿತ್ತು. ಅದನ್ನು ಇವತ್ತು ನೂತನವಾಗಿ ನಿರ್ಮಾಣ ಮಾಡಿ ಮೈಲಾರಲಿಂಗೇಶ್ವರ ಹಾಗೂ ತಿಮ್ಮಪ್ಪ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ನೂತನ ದೇವ ಮುಂದೆ ಎಲ್ಲರೂ ಸಹ ಸಮೃದ್ಧಿಯಿಂದ ಮಳೆ ಬೆಳೆ ಸಕಾಲಕ್ಕೆ ಸರಿಯಾಗಿ ಎಲ್ಲ ಸರ್ವ ಜನಾಂಗನೂ ಸಹ ಸಮೃದ್ಧಿಯಿಂದ ಇರಬೇಕು ಅಂತ ಹೇಳಿ ನಾನಾದರೂ ಆ ಬಸವೇಶ್ವರನಲ್ಲಿ ಕೈ ಮುಗಿದು ಪ್ರಾರ್ಥಿಸಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆಸೆ. ಮೈಲಾರಲಿಂಗೇಶ್ವರ ಹಾಗೂ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನದ ಪ್ರತಿಷ್ಠಾಪನೆ ಹೊಸಪಾಳ್ಯ ಹಾಗೂ ಹೊಸಳ್ಳಿ ಗ್ರಾಮ ಎರಡೂ ಸೇರಿ ಈ ಜಂಟಿಯಾಗಿ ಮಾಡ್ತಾ ಇದ್ದೀವಿ. ಈ ಹೊಸಪಾಳ್ಯ ಗ್ರಾಮದಲ್ಲಿ ವೀರೇಂದ್ರ ಹೆಗಡೆ ಅವರು ಸಹ ಹರ್ಷವರ್ಧನೆಯಿಂದ ಮಾಡ್ತಾ ಇದ್ದೀವಿ. ಈ ಮೈದಾರ ಭಂಡಾರದ ಒಡೆಯರು ವೆಂಕಪ್ಪ ಒಡೆಯರು ಭಕ್ತಾದಿಗಳು ಜೀವಿನಲ್ಲಿ ಶ್ರೀ ಕರಿಯಮ್ಮ ಹಾಗೂ ಮಣ್ಣಮ್ಮ ಹಾಗೂ ದುರ್ಗಮ್ಮ ಹಾಗೂ ತಿಮ್ಮಪ್ಪ ಹಾಗೂ ಮೈಲಾರಲಿಂಗ ಹಾಗೂ ಬಸವಣ್ಣ ಅವರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಹಾಗೂ ಕೊಲ್ಲಾಪುರದಮ್ಮ ಹಾಗೂ ಅನ್ನದ ಅರ್ಪಣೆ ಇದೆ, ಅದು ಗುಗುಳಿನ ಗ್ರಾಮಸ್ಥರು ಹೇಳಿ ಸಹಕಾರ ಕೊಟ್ಟು ಅವರಿಗೂ ಸಹ ಎಲ್ಲರೂ ಸಹ ಸ್ಪಂದಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಇದು ಹೇಳ್ತಾ ನಮ್ಮ ಗ್ರಾಮದ ದೇವಿ ಪರವಾಗಿ ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ. ಇದು ಜನಪರ ಧ್ವನಿ.